ನೀಲಾ ಅಮ್ಮ ನೀಲಾ ನಿನ್ನ ತಂಗಿಯನ್ನು ಕರೆದುಕೊಂಡು ತೋಟಕ್ಕೆ ಬಾರಮ್ಮ ಇವತ್ತು ಕಡೆಯ ಶ್ರಾವಣ ಸೋಮವಾರ ಆಳುಗಳು ಬಂದಿರೋದಿಲ್ಲ ಭಾವನವರೇ ನಡೀರಿ ತೋಟಕ್ಕೆ ಹೋಗೋಣ ಕಾಮಿನಿಯನ್ನು ನಿನ್ನ ಜೊತೆಗೆ ಕರೆದುಕೊಂಡು ನಡೆಯಮ್ಮ ಅವಳ ಮೈಗೂ ಸ್ವಲ್ಪ ಬಿಸಿಲು ಗಾಳಿ ಬಡಿಯಲಿ ಸರಿ ಭಾವನವರೇ ಕಾಮಿನಿ ತಂಗಿ ಕಾಮಿನಿ ಬಾರಮ್ಮ ಭಾವನ ಜೊತೆ ನಾವಿಬ್ಬರು ಸೇರಿ ತೋಟಕ್ಕೆ ಹೋಗೋಣ ಅಕ್ಕ ನನ್ನ ತವರು ಮನೆಯಲ್ಲಿ ನನ್ನ ತಂದೆ ತಾಯಿ ನನ್ನನ್ನು ಬಿಸಿಲಿಗೆ ತೋರಿಸಿಲ್ಲ ಅಂತದ್ರಲ್ಲಿ ಹೊಲಕ್ಕೆ ಬಂದು ದುಡಿಯೋದಕ್ಕೆ ನನ್ನ ನಾಚಿಕೆ ಆಗುತ್ತೆ ನೋಡಮ್ಮ ನೀನು ಶ್ರೀಮಂತರ ಮನೆಯಲ್ಲಿ ಬೆಳೆದಿರಬಹುದು ಆದ್ರೆ ನೀನು ಬಂದಿರೋದು ರೈತರ ಮನೆಯಲ್ಲಿ ಅಂದಾಗ ಸ್ವಲ್ಪ ಕೆಲಸ ಮಾಡೋದನ್ನ ರೂಢಿ ಮಾಡ್ಕೊಳ್ಬೇಕಮ್ಮ ಅಕ್ಕ ನಾನು ಮದುವೆಯಾಗಿ ಬಂದಿರೋದು ನೌಕರಸ್ಥನ ನಿನ್ನ ಗಂಡನ ಹಾಗೆ ಭೂಮಿಯಲ್ಲಿ ದುಡಿಯುವ ಹಳ್ಳಿ ಹುಂಬನ ಹೆಂಡತಿ ನಾನಲ್ಲ ಕಾಮಿನಿ ಮಂಜೂರು ಪಾಟು ಅಂಗಿ ಹರಕು ದೋತ್ರ ಮುರುಕು ವಸ್ತ್ರವನ್ನು ತಲೆಗೆ ಸುತ್ತಿಕೊಂಡು ಬಿಸಿಲು ಗಾಳಿ ಚಳಿ ಮಳೆಯನ್ನದಿ ಈ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಈ ಭೂಮಿಯಲ್ಲಿ ದುಡಿದು ನಿನ್ನ ಗಂಡನನ್ನು ನೌಕರಸ್ಥನನ್ನಾಗಿ ಮಾಡಿತು ಈ ಮಂಜರು ಪಾಟು ಅಂಗಿ ಎಂಬುದು ನೆನಪಿರಲಿ ನಿನ್ನ ಮಸ್ತಕಕ್ಕೆ ವಿದ್ಯೆ ಕಲಿಸಿ ನೌಕರಸ್ಥನ ಮಾಡಿದ ಮಾತ್ರಕ್ಕೆ ಈ ಮನೆಯಲ್ಲಿ ನೀವು ಹೇಳ್ದಂತೆ ಕೇಳ್ಕೊಂಡು ಬಿದ್ದಿರೋದಕ್ಕೆ ನಾನೇನು ನಿಮ್ಮ ತಮ್ಮನ ಹಿಂದೆ ಓಡಿ ಬಂದಿಲ್ಲ ತಾಳಿ ಕಟ್ಟಿಸಿಕೊಂಡು ಅವರ ಸತಿಯಾಗಿ ಬಂದಿದ್ದೇನೆ ನೋಡಮ್ಮ ತಂಗಿ ನೀನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀಯ ನಿಜ ಆದ್ರೆ ಕುಳಿತು ಉಂಡ್ರೆ ಕುಡುಕಿ ಹೊನ್ನು ಸಾಲದು ಅಂತ ಹಿರಿಯರು ಹೇಳಿದ್ದಾರೆ ಅಂದಾಗ ಗಂಡನ ಮನೆಯಲ್ಲಿ ಹೇಳಿದ ಹಾಗೆ ಕೇಳ್ಕೊಂಡು ಸ್ವಲ್ಪ ಕೆಲಸ ಮಾಡೋದನ್ನ ಕಲಿಬೇಕು ಅಕ್ಕ ಹೊಲದಲ್ಲಿ ದುಡಿದು ತಿನ್ನೋದಕ್ಕೆ ನಾನೇನು ಗತಿಗೆಟ್ಟವಳಲ್ಲ ನನ್ನ ತವರ ಮನೆಯಲ್ಲಿ ಸಾವಿರಾರು ಜನಕ್ಕೆ ಅನ್ನ ಹಾಕುವ ಅನ್ನದಾತನ ಮಗಳು ನಾನು ಕಾಮಿನಿ ನಿನ್ನ ತವರು ಮನೆಯವರು ಕೋಟ್ಯಾಧೀಶ್ವರರಿರಬಹುದು ಆದರೆ ಒಂದು ಹೆಣ್ಣು ಸಪ್ತಪದಿ ತುಳಿದು ಗಂಡನ ಮನೆಗೆ ಬಂದ ಮೇಲೆ ಗಂಡನ ಮನೆಯವರು ಹೇಳದಂತೆ ನಡೆದುಕೊಂಡು ಹೋದರೆ ಅವಳೊಬ್ಬಳು ನಿಜವಾದ ಭಾರತದ ಹೆಣ್ಣು ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು ಕೆಟ್ಟವಳು ಅಂತನಾ ನಿಮ್ಮ ಭಾವನೆಯಲ್ಲಿ ನೀನು ಕೆಟ್ಟವಳು ಅಂತ ಹೇಳ್ತಿಲ್ಲ ತಾಯಿ ಆದ್ರೆ ಒಂದು ಸೊಸೆಯಾಗಿ ಬಂದ ಮೇಲೆ ಅವರು ಹೇಳಿದ ಹಾಗೆ ಕೇಳ್ಕೊಳ್ಬೇಕು ಅಂದಾಗ ಈ ಸಮಾಜದಲ್ಲಿ ಆ ಹೆಣ್ಣಿಗೆ ಬೆಲೆ ನೆಲೆ ಸಿಗುತ್ತೆ ಅಮ್ಮ ಅಕ್ಕ ಆ ಬೆಲೆ ನೆಲೆ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಆದ್ರೆ ಹೊಲಕ್ಕೆ ಬಂದು ಬಿಸಿಲಲ್ಲಿ ದುಡಿಯೋದಕ್ಕೆ ನನಗೆ ಅಭ್ಯಾಸ ಇಲ್ಲ ಕಾಮಿನಿ ನಿನ್ನಿಷ್ಟದಂತೆ ನಡೆದುಕೊಳ್ಳಲು ಇದೇನು ಮೈಸೂರು ಮಹಾರಾಜರ ಸಂಸ್ಥಾನ ಅಲ್ಲ ಪಕ್ಕ ಪಕ್ಕ ರೈತರ ಮನೆ ಎಂಬುದು ನೆನಪಿರಲಿ ಭಾವನವರೇ ನಾನೇನು ರೈತನ ಮಡದಿಯಾಗಿ ಬಂದಿಲ್ಲ ನೌಕರಸ್ಥನ ಮಡದಿಯಾಗಿ ಬಂದಿದ್ದೇನೆ ಅದು ನಿಮಗೂ ಚೆನ್ನಾಗಿ ನೆನಪಿರಲಿ ಗೊತ್ತು ನೀನು ನೌಕರಸ್ಥನ ಹೆಂಡತಿ ಅಂದ ಮಾತ್ರಕ್ಕೆ ನಿನ್ನ ತಲೆಯಲ್ಲೇ ನೆಡ ಕೊಂಬು ಬಂದಿಲ್ಲ ಈ ಮನೆಯಲ್ಲಿ ಎಲ್ಲರಿಗೂ ಒಂದೇ ಸ್ಥಾನಮಾನ ಏನು ಚಿಕ್ಕವಳು ನನ್ನ ತಂಗಿ ತಿಳಿಯದೆ ಮಾತಾಡಿದ್ದಾಳೆ ಇವತ್ತಲ್ಲ ನಾಳೆ ಈ ಮನೆತನಕ್ಕೆ ಹೊಂದಿಕೊಂಡು ಹೋಗಿ ಹೋಗ್ತಾಳೆ ಹೋಗ್ಲಿ ಬಿಟ್ಬಿಡಿ ಅಮ್ಮ ಅನಿಲ ಸಸಿಯಾಗಿದ್ದಾಗ ಬಗ್ಗದ ಮರ ಬೆಳೆದು ಹೆಮ್ಮರವಾದ ಮೇಲೆ ಬಗ್ಗಲು ಸಾಧ್ಯವೇನು ದುರಹಂಕಾರ ತುಂಬಿರುವ ಈ ದುರ್ಗುಣದವಳಿಂದ ಈ ತುಂಬಿದ ರೈತನ ಮನೆಗೆ ಇನ್ನೇನು ಗ್ರಹ ತೆರಕಾದಿದೆಯೋ ಆ ದೇವರಿಗೆ ಗೊತ್ತು ಹಾಗೇನಾಗೋದಿಲ್ಲ ಏನು ತಮ್ಮ ಈ ಅಣ್ಣನೊಂದಿಗೆ ಹುಡುಗಾಟವೇ ಅಣ್ಣ ಇದು ಹುಡುಗಾಟವಲ್ಲ ಸತ್ಯವನ್ನೇ ನುಡಿಯುತ್ತಿದ್ದೇನಣ್ಣ ನೋಡಪ್ಪ ಮೈದಿನ ನಿನ್ನ ಪೊಲೀಸ್ ಬುದ್ಧಿಯನ್ನ ಈ ಮನೆಯಲ್ಲಿ ತೋರಿಸ್ಬೇಡ ಅತ್ತಿಗೆಮ್ಮ ನನಗೆ ತುತ್ತು ಅನ್ನ ಕೊಡುವ ನ್ಯಾಯ ದೇವತೆಯ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೇನೆ ತಮ್ಮ ನೀನು ಅರೆಸ್ಟ್ ಮಾಡುವಂತಹ ತಪ್ಪು ನಾನೇನು ಮಾಡಿದ್ದೇನೋ ಧರ್ಮ ದೇವತೆ ಅಂತ ಅತ್ತಿಗೆಯ ಕತ್ತು ಹಿಚಿಗಿ ಸಾಯಿಸಿದ ಕಾರಣದ ಮೇಲೆ ಹಾಗಂತ ಯಾರಪ್ಪ ಹೇಳಿದ್ರು ಇನ್ಯಾರು ಪ್ರತ್ಯಕ್ಷ ನೋಡಿದವರು ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಾರೆ ಏನು ಸಾಕ್ಷಾತ್ ಸೀತಾ ಮಾತೆ ಅಂತಿರುವ ನನ್ನ ಹೆಂಡತಿಯನ್ನ ನನ್ನ ಕೈಯಾರೆ ನಾನೇ ಕತ್ತು ಹಿಚಿಗಿ ಸಾಯಿಸುವತ್ತು ಕಟುಕನಲ್ಲ ಬಾಯಿ ನಿನ್ನ ಅಣ್ಣ ಅಣ್ಣ ಹಾದರ ಮಾಡುವ ಹೆಣ್ಣು ಮನೆಯವರಿಗೆ ಹೇಳಿ ಹಾದರ ಮಾಡುವಳೆ ಕರುಣೆಯಿಂದ ಕಟುಕ ಕುರಿಗೆ ಹೇಳಿ ಅದರ ಚೆಂಡನ್ನು ಕತ್ತರಿಸುವನೆ ಹೇಳಣ್ಣ ಹೇಳು
ಅಂದ್ರೆ ಮೈದನ ಭಾವನವರೇ ಈ ಕೊಲೆ ಮಾಡಿದರಂತ ನೀನು ಕೂಡ ನಂಬ್ತೇನಪ್ಪ ಅತ್ತಿಗೆ ಹೆತ್ತ ತಾಯಿಯ ಹತ್ತಿರ ಮಲಗಿ ತಮ್ಮನನ್ನು ಹುಟ್ಟಿಸುವ ಕಲಿಕಾಲವಿದು ಅಂತಹದರಲ್ಲಿ ಈಗಿನ ಕಲಿಯುಗದಲ್ಲಿ ಯಾರನ್ನು ನಂಬಬೇಕು ಯಾರನ್ನು ನಂಬಬಾರದು ನನಗೆ ಚೆನ್ನಾಗಿ ಗೊತ್ತು ತಮ್ಮ ಒಂದೇ ರಕ್ತ ಹಂಚಿಕೊಂಡು ಬಂದವರು ನಾವು ನಿನಗೆ ನನ್ನ ಮೇಲೆ ಸಂಶಯವೇ ಅಣ್ಣ ರಕ್ತ ಸಂಬಂಧ ಒಂದೇ ಆದರೂ ಮನಸ್ಸಿನಲ್ಲಿರುವ ಅವರ ಭಾವನೆ ತಿಳಿಯಲು ಸಾಧ್ಯವೇ ಆಯ್ತಪ್ಪ ನನ್ನ ಹೆಂಡತಿಯನ್ನು ನಾನೇ ನನ್ನ ಕೈಯಾರೆ ಕತ್ತಿಸಿಗೆ ಸಾಯಿಸಿದ್ದೇನೆ ನಿನ್ನ ಪೊಲೀಸ್ ಸ್ಟೇಷನ್ ನಿಮಗೆ ಬಂದು ಕಂಪ್ಲೇಂಟ್ ಕೊಟ್ಟವರು ಯಾರಪ್ಪ ಇನ್ಯಾರು ಆ ಕೃಷಿ ಮಂತ್ರಿಯ ಪಿಎ ವೈದ್ಯನ ಅಂತ ಭ್ರಷ್ಟ ರಾಜಕಾರಣಿಗಳ ಮಾತನ್ನ ತಿಳಿ ನೀರಿನಷ್ಟೇ ಸತ್ಯ ಅಂತ ನೀನು ನಂಬ್ತೇನಪ್ಪ ಅತ್ತಿಗೆಮ್ಮ ನಾನೊಬ್ಬ ಕಾನೂನು ರಕ್ಷಿಸುವ ಆರಕ್ಷಕ ನಮ್ಮ ಸ್ಟೇಷನ್ಗೆ ಯಾರೇ ಬಂದು ಕಂಪ್ಲೇಂಟ್ ಕೊಟ್ಟು ಹೋದರು ಆರೋಪಿಯನ್ನು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿ ಜೈಲಿಗೆ ಎಳೆದುಕೊಂಡು ಹೋಗುವುದು ನನ್ನ ಕರ್ತವ್ಯ ತಮ್ಮ ನಾನು ಹುಟ್ಟಿ 40 ವರ್ಷವಾದರು ಇದುವರೆಗೂ ಒಂದೇ ಒಂದು ಇರುವೆಯನ್ನೂ ಸಾಯಿಸಿಲ್ಲ ಅಂದ ಮೇಲೆ ನನ್ನ ಹೆಂಡತಿಯನ್ನ ನಾನೇ ಕತ್ತಿಸಿಗೆ ಸಾಯಿಸಿದ್ದೇನೆಂದು ಅದನ್ನು ನೀನು ನಂಬುತ್ತೀಯನಪ್ಪ ಅಲ್ಲ ಯಾವ ಹುತ್ತದಲ್ಲಿ ಯಾವ ವಿಷ ಸರ್ಪವಿರುತ್ತದೆ ಎನ್ನುವುದು ಯಾರು ಬಲ್ಲರು ಸತ್ಯ ಸುಳ್ಳು ಎನ್ನುವುದು ನ್ಯಾಯಾಲಯ ತೀರ್ಪು ಕೊಡುತ್ತದೆ ನನ್ನ ಕಾನೂನಿನ ಪ್ರಕಾರ ನಿನ್ನ ಕೈಗೆ ಬೇಡಿ ಹಾಕಿಕೊಂಡು ಹೋಗಲೇಬೇಕು ನ್ಯಾಯಾಲಯ ಕಾನೂನು ನ್ಯಾಯಾಲಯ ಕಾನೂನು ಎಂಬ ಎರಡು ಅಮೂಲ್ಯವಾದ ವಸ್ತುಗಳು ಹಣವಂತರ ಜೇಬಿನಲ್ಲಿ ಸತ್ಯ ಇದ್ದುದನ್ನು ಸುಳ್ಳು ಎಂದು ಸಾಧಿಸಿ ತೋರಿಸುವ ಲುಚ್ಚ ರಾಜಕಾರಣಿಗಳ ಮನೆ ಅಂಗಳದಲ್ಲಿದೆ ತಮ್ಮ ಧರ್ಮದಿಂದ ಬದುಕುತ್ತಿರುವ ನಮ್ಮಂತವರ ಮಾನವನ್ನು ಮೂರು ಕಾಸಿಗೆ ಹರಾಜು ಮಾಡುತ್ತದೆ ಇಂದಿನ ಕಾನೂನು ನ್ಯಾಯಾಲಯ ತಮ್ಮ ಕಾನೂನು ನ್ಯಾಯಾಲಯ ಎನ್ನುವುದು ನಮ್ಮಂತವರಿಗೆ ನೆಪ ಮಾತ್ರವಷ್ಟೇ ಅಣ್ಣ ನೀನು ಏನೇ ಹೇಳುವುದಿದ್ದರು ನ್ಯಾಯಾಲಯದಲ್ಲೇ ಹೇಳು ನನ್ನ ಮುಂದೆ ಎಲ್ಲ ತಿಳಿಯಿತೆ ನ್ಯಾಯ ನ್ಯಾಯ ಉಳಿದಿದೆ ಎಲ್ಲಿ ನ್ಯಾಯ ಸಿಗುವುದು ಎಲ್ಲಿ ಹೆತ್ತ ತಾಯಿಯನ್ನು ಒಡ ಹುಟ್ಟಿದ ಅಕ್ಕ ತಂಗಿಯನ್ನು ಕಟ್ಟಿಕೊಂಡ ಒಡದಿಯನ್ನು ಮತ್ತೊಬ್ಬರ ಹತ್ತಿರ ಮರಳಗಿಸಿ ಕಾದಿ ತೊಟ್ಟವನು ಇಂದಿನ ಗಾಂಧಿವಾದಿ ತಮ್ಮ ಭ್ರಷ್ಟಾಚಾರ ಎಂಬ ಮಹಾ ಪಿಡುಗು ನಾಯಿಯ ಕೊಡೆಯಂತೆ ದೇಶದ ತುಂಬೆಲ್ಲ ಹರಡುತ್ತಿರುವಾಗ ನಾನೊಬ್ಬ ನ್ಯಾಯಾಲಯದಲ್ಲಿ ನಿಂತುಕೊಂಡು ನನಗೆ ನ್ಯಾಯ ಕೊಡಿಸಿ ನನಗೆ ನ್ಯಾಯ ಕೊಡಿಸಿ ಎಂದು ಕೇಳಿದರೆ ನಾಳೆ ಬಾ ಎಂದು ಹೇಳುತ್ತಾರೆ ವಿನಃ ನನಗೆ ನ್ಯಾಯ ಸಿಗುವುದಿಲ್ಲವಪ್ಪ ನ್ಯಾಯ ಸಿಗುವುದಿಲ್ಲ ನೋಡಪ್ಪ ವೈದ್ಯನ ಆ ಭ್ರಷ್ಟ ರಾಜಕಾರಣಿಗಳ ಮಾತುಗಳನ್ನು ನಂಬಿ ದೇವರಂತ ನಿಮ್ಮಣ್ಣನನ್ನ ಕೊಲೆ ಮಾಡಿದ್ದಾರಂತ ಹೇಳೋದಕ್ಕೆ ನಿನ್ನ ಮನಸ್ಸಾದ್ರೆ ಹೇಗೊಪ್ತೋ ನಿನ್ನ ಮನಸ್ಸಾದ್ರೆ ಹೇಗೊಪ್ತೋ ನೀಲಾ ಇವತ್ತು ಕಾನೂನು ಕಾಪಾಡುವ ರಕ್ಷಕರೇ ಭಕ್ಷಕರಾಗಿ ಈ ದೇಶದಲ್ಲಿ ಸತ್ಯ ನ್ಯಾಯ ನೀತಿ ಎಂಬ ನಂದಾದೀಪ ಶಾಂತವಾಗಿ ಅಸತ್ಯ ಅನ್ಯಾಯ ಅಧರ್ಮದ ದೀಪ ಸೂರ್ಯನ ತರಹ ಪ್ರಕಾಶಮಾನವಾಗಿ ಉರಿಯುತ್ತಲೇ ಇದೆ ಅಣ್ಣ ನಿನ್ನ ಬುದ್ಧಿ ಮಾತಿಗೆ ಕಿವಿಗೊಡುವನು ನಾನಲ್ಲ ಮರ್ಯಾದೆಯಿಂದ ನಿನ್ನ ಕರಗಳನ್ನು ಮುಂದೆ ಮಾಡಿದರೆ ಒಳ್ಳೆಯದು ಇಲ್ಲವಾದರೆ ಅಣ್ಣನೆಂಬುದನ್ನು ಮರೆತು ನಾಲ್ಕು ಹೊತ್ತು ಪೊಲೀಸ್ ದೀಪ ಹತ್ತಿಸಬೇಕಾಗುತ್ತದೆ ಶಹಬ್ಬಾಸ್ ತಮ್ಮ ಶಹಬ್ಬಾಸ್ ಮೆಚ್ಚಿದೆ ನಿನ್ನ ಕುಟಿಲ ಮಾತಿಗೆ ನಿನಗೆ ರಕ್ತ ಸಂಬಂಧಕ್ಕಿಂತ ಆ ನರ ಮೇದನ ಅನ್ಯಾಯದ ಹಣ ನಿನ್ನನ್ನು ಈ ರೀತಿ ಮಾತನಾಡಲು ಹಚ್ಚಿದೆ ಆದರೆ ನೀನೊಬ್ಬ ಒಡಹುಟ್ಟಿದವನ ಕತ್ತು ಕೊಯ್ಯುವ ಕಿರಾತಕನಾಗುತ್ತೀಯ ಎಂದು ನಾನು ಊಹಿಸಿರಲಿಲ್ಲ ಈಗಿನ ಕಲಿಯುಗದಲ್ಲಿ
ಸರ್ಕಾರಿ ಕೆಲಸ ಮಾಡುವವರು ಸತ್ಯ ನ್ಯಾಯದಿಂದ ಕೆಲಸ ಮಾಡಿದವರು ಯಾರು ಮುಂದೆ ಬಂದಿಲ್ಲ ಅದೇ ಸತ್ಯ ಸುಳ್ಳು ಸುಳ್ಳು ಸತ್ಯವೆಂದು ಸಾಧಿಸಿ ತೋರಿಸಿದವರು ಸಾಕಷ್ಟು ಹಣ ಅಂತಸ್ತು ಗಳಿಸಿಕೊಂಡು ತಮ್ಮ ಹೆಂಡರು ಮಕ್ಕಳೊಂದಿಗೆ ಐಷಾರಾಮಿ ಜೀವನ ಕಳೆಯುತ್ತಿದ್ದಾರೆ ಹೇ ಪೊಲೀಸ್ ಪೊಲೀಸರು ಇವನ ಕೈಗೆ ಬೇಡಿಯನ್ನು ಮೈದನ ತಪ್ಪು ಮಾಡ್ತಾ ಇದ್ದೀಯಾ ನೀನು ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದೀಯಾ ಯಾರದೋ ಪಾಪಿಗಳ ಮಾತನ್ನ ನಂಬಿ ಸತ್ಯವನ್ನ ಮಣ್ಣಲ್ಲಿ ಮಣ್ಣಾಗಿಸ್ತಾ ಇದ್ದೀಯಾ ಅತ್ತಿಗೆ ಯಾವುದು ಸತ್ಯ ಯಾವುದು ಮಿಥ್ಯ ಎನ್ನುವುದು ನನಗೆ ಗೊತ್ತು ಇಡೀ ಸಮಾಜವೇ ಇವನ ಮುಂದೆ ಇವನೇ ಕೊಲೆಗಾರನೆಂದು ಇವನೇ ಕೊಲೆಗಾರನೆಂದು ಊರು ತುಂಬಾ ಸಾರುತ್ತಿದೆ ಮೇಲಾಗಿ ನನ್ನ ಮೇಲೆ ನಮ್ಮ ಮೇಲಿನ ಅಧಿಕಾರಿಗಳು ಒತ್ತಡ ಹೇರುತ್ತಲೇ ಇದ್ದಾರೆ ನೀಲ ಒಡ ಹುಟ್ಟಿದ ಸಹೋದರನಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಎಂದು ಇನ್ನು ಆ ಪಾಟೀಲ್ ಅಂತ ನಿಷ್ಕರ್ಮಿಗಳು ನನ್ನ ಮೇಲೆ ಅಪರಾಧ ಹೊರಿಸುವುದು ಏನಮ್ಮ ನೀಲ ಇವತ್ತಿಲ್ಲ ನಾಳೆ ಸತ್ಯ ಗೊತ್ತಾದ ಮೇಲೆ ಸುಳ್ಳುಗಾರರಿಗೆ ಶಿಕ್ಷೆ ಇದೇ ಇದೆಯಮ್ಮ ತಮ್ಮ ನನ್ನ ಕೈಯಾರೆ ತುತ್ತುಣಿಸಿದ ಈ ನಿನ್ನಣ್ಣನ ಕೈಗೆ ತೊಡಿಸ ಬಾರಿನ ಕೈಯಾರೆ ನಿನ್ನಂತ ನೀಚನ ಕೈಗೆ ಬೇಡಿ ತೊಡಿಸಲು ನನಗೆ ಅಸಹ್ಯವೆನಿಸುತ್ತದೆ ಹೇ ಪೊಲೀಸ್ ಕಳಿಸಿರಿ ಈ ಕಟಕನ ಕೈಗೆ ಬೇಡಿಯನ್ನು ತಮ್ಮ ಇದೇನ್ ಮಾಡ್ತಿದೀಯಪ್ಪ ರೀ ಅಣ್ಣ ಬಾಣ್ಣ ಸರಿಯಾಗಿದ್ದುದನ್ನೇ ಮಾಡುತ್ತಿದ್ದೇನೆ ಏನಾಯ್ತು ಅಂತ ನಾನು ಹೇಳ್ತೀನಿ ರೀ ನಾನು ಹೇಳ್ತೀನಿ ಇವನು ಆ ಪಾಪಿಗಳ ಮಾತನ್ನ ನಂಬಿ ನನ್ನ ಬಾವ ಸತ್ತನನ್ನ ಅಕ್ಕನನ್ನ ತನ್ನ ಕೈಯಾರೆ ಕೊಲೆ ಮಾಡಿದನಂತ ಕಂಪ್ಲೇಂಟ್ ಕೊಟ್ಟಿದ್ದನಂತೆ ಪಾಟೀಲ ಅಣ್ಣ ತಮ್ಮಂದಿರ ಮಧ್ಯೆ ಬೆಂಕಿ ಹಚ್ಚುವ ಕೆಲಸ ಮಾಡಿದೇನಲ್ಲೇ ಪಾಂಡನ ಮಗನೇ ನಾನೀಗಲೇ ಬರುವೆ ನಿನಗೆ ನರಕದ ದಾರಿ ತೋರಿಸಲು ಒಡ ಹುಟ್ಟಿದ ಸಹೋದರನೇ ಹಣವಂತರ ಕೈಗೊಂಬೆಯಾಗಿ ದುರ್ಗುಣದ ಬುದ್ಧಿಯಲ್ಲಿ ಮಿಂದು ಹೋಗಿರುವಾಗ ಸತ್ಯದ ತಿರುವನ್ನರಿಯದೆ ಕೈತು ತುಣಿಸಿ ವಿದ್ಯೆ ಕಲಿಸಿ ದೊಡ್ಡ ನೌಕರಸ್ಥನನ್ನಾಗಿ ಮಾಡಿದವನ ಕೈಯ ಕಬ್ಬಿಣದ ಕೋಳವನ್ನು ತೊಡಗಿರುವಾಗ ಮತ್ತೊಬ್ಬರ ಮೇಲೆ ಹರಿಹಾಯುವುದು ಶುದ್ಧ ತಪ್ಪು ತಮ್ಮ ಸುರೇಂದ್ರ ಆ ಬಸವೇಶ್ವರ ನಿನಗೆ ಒಳ್ಳೆಯದನ್ನು ಮಾಡಲಪ್ಪ ಅಣ್ಣ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದೆನ್ನುವುದು ನನಗೆ ಗೊತ್ತು ನನ್ನ ಕರ್ತವ್ಯ ನಾನು ಮಾಡುತ್ತಿದ್ದೇನೆ ಅಷ್ಟೇ ಕರ್ತವ್ಯ ಎಲ್ಲಿದೆ ಇಂದಿನ ಕಲಿಯುಗದಲ್ಲಿ ಕರ್ತವ್ಯ ಕಾನೂನು ಹತ್ತಾರು ಕೊಲೆ ನೂರಾರು ರೇಪ್ ಕೇಸ್ ಸಾವಿರಾರು ದರೋಡೆ ಮಾಡಿ ಜೈಲಿಗೆ ಸೇರಿದವರು ಪೊಲೀಸರ ಜೇಬು ತುಂಬುವಷ್ಟು ಹಣ ಕೊಟ್ಟರೆ ಸಾಕು ಅದೇ ಕಳ್ಳರನ್ನು ಜೈಲಿನಿಂದ ಬಿಡಿಸಿಕೊಂಡು ಬರಲು ಸಹಾಯ ನೀಡುತ್ತದೆ ಇದೇ ನಿನ್ನ ಕರ್ತವ್ಯ ಕಾನೂನು ಅದೇ ರೈತನ ಮಗ 14 ತಿಂಗಳು ಉಪವಾಸ ವನವಾಸ ಮಾಡಿ ತಾನು ಬೆಳೆದ ಕಬ್ಬಿಗೆ ಸರಿಯಾದ ಬೆಲೆ ಕೊಡಿ ಎಂದು ಫ್ಯಾಕ್ಟರಿ ಮಾಲೀಕನ ವಿರುದ್ಧ ಧರಣಿ ಸತ್ಯಾಗ್ರಹಕ್ಕೆ ಕುಳಿತರೆ ಹಣವಂತರ ಮಾತಿಗೆ ಕಿವಿಜೋತು ಬಿದ್ದು ಅದೇ ರೈತನ ಮಗನನ್ನು ಒದ್ದು ಜೈಲಿಗೆ ಹಾಕುತ್ತದೆ ಇದೇ ನಿನ್ನ ಕರ್ತವ್ಯ ಅಣ್ಣ ನಿಲ್ಲಿಸು ನಿನ್ನ ಗೊಡ್ಡು ವೇದಾಂತವನ್ನು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಪೊಲೀಸ್ ಎಂಬ ಸ್ಥಾನಕ್ಕೆ ಕಪ್ಪು ಚುಕ್ಕಿ ಇಡಬೇಡ ತಿಳಿಯಿತೆ ನಿನಗೆ ತಮ್ಮ ಸುರೇಂದ್ರ ನಿನ್ನ ಹೃದಯವನ್ನು 10 ಸಲ ಮುಟ್ಟಿಕೊಂಡು ಯೋಚಿಸಿ ನೋಡು ತಮ್ಮ ಯೋಚಿಸಿ ನೋಡು ಅಣ್ಣ ಮಾವಿನ ಮರದಲ್ಲಿ ಎಂದಾದರೂ ಬೇವಿನ ರಸ ಬರಲು ಸಾಧ್ಯವೇನೋ ಹಾಗೆಯೇ ಒಬ್ಬ ದೇವ ಮಾನವ ಎಂದಾದರೂ ಕೊಲೆ ಮಾಡಲು ಸಾಧ್ಯ ಯೋಚಿಸಿ ನೋಡು ಸುರೇಂದ್ರ ಯೋಚಿಸಿ ನೋಡು ಅಣ್ಣ ಇದರಲ್ಲಿ ಯೋಚನೆ ಮಾಡುವ ಮಾತೇ ಇಲ್ಲ
ಆ ಕೃಷಿ ಮಂತ್ರಿಯ ಪಿಎ ಬಂದು ಕಂಪ್ಲೇಂಟ್ ಕೊಟ್ಟು ಹೋಗಿದ್ದಾನೆ ಅಂದ ಮೇಲೆ ನಾನು ಅರೆಸ್ಟ್ ಮಾಡಿಕೊಂಡು ಹೋಗಲೇಬೇಕು ವೀರ ದುಷ್ಟರ ನಿಯತ್ತಿಗಾಗಿ ದುಡಿಯುವ ನಾಯಿಗೆ ಸತ್ಯವಂತರ ಕೂಗು ಕೇಳಿಸುವುದೇನಪ್ಪ ಕೇಳಿಸುವುದೇ ಹೇ ಪೊಲೀಸ್ ಎಳೆದುಕೊಂಡು ನಡೀರಿ ಅವನನ್ನು ಅಣ್ಣ ಅಣ್ಣ ಜಾಗ್ರತನಾಗು ನೀ ಮೊದಲು ಮಡಿಲಲ್ಲಿ